ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ನಿಮಗೆ ಒಂದು ಸ್ವಿಚ್ ವರ್ಡ್ನ ಅಂದರೆ ಒಂದು ಮಂತ್ರ ಅಂತಲೂ ಅಂದ್ಕೊಳ್ಬೋದು. ಸೊ ಇದು ಇಂಗ್ಲೀಷ್ ವರ್ಷನ್ನು ಕೆಲವ್ರಿಗೆ ಹೇಳೋಕ್ಕಾಗಲ್ಲ, ಮಂತ್ರಗಳನ್ನ ತುಂಬ ಟಫ್ ಆಗಿರೋ ವರ್ಡಿಂಗ್ಸ್ ಇರುತ್ತೆ ಅಂತ ಹೇಳಿಬಿಟ್ಟು. ಈ ಸ್ವಿಚ್ ವರ್ಡ್ಸ್ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಸೊ 100% ವರ್ಕ್ ಆಗೋವಂಥ ಸ್ವಿಚ್ ವರ್ಡ್ಸ್ ಇದು. ನೀವು ಟ್ರೈ ಮಾಡಿ ನೋಡಿ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಇದ್ದರೆ ಅಥವಾ ನಿಮ್ಮ ಎಕ್ಸಾಮ್ಸಲ್ಲಿ ಸ್ಟಡೀಸಲ್ಲಿ ಕೂಡ ಇದು ನಿಮಗೆ ರಿಸಲ್ಟ್ಸ್ ಚೆನ್ನಾಗಿ ಕೊಡುತ್ತೆ. ನಿಮ್ಮ ಕೆಲಸದ ವಿಷಯದಲ್ಲೂ ಕೆಲಸ ಸಿಗ್ತಾ ಇಲ್ಲ ಅಂದರೂ ಕೂಡ 100% ವರ್ಕ್ ಆಗುತ್ತೆ. ಸೊ ಏನು ಅಂದರೆ, ಇದನ್ನು ಯಾವ ಥರ ಯೂಸ್ ಮಾಡಬೇಕು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಉಲ್ ಮ್ಯಾಜಿಕ್ ಬಿಗಿನ್ ನೌ. ಇಷ್ಟೇ ಹೇಳಬೇಕಾಗಿರೋದು, ಇಷ್ಟೇ. ಅಥವಾ ನಿಮಗೆ ಬಾಯಿಂದ ಹೇಳೋಕ್ಕಾಗಲ್ಲ ಅಂದರೆ ಮಲ್ಕೊಳ್ಳೋ ಟೈಮಲ್ಲಿ ಕೇಳ್ಬೋದು. ಸೊ ಯಾವ ಥರ ಅಂದರೆ, ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಯರ್ಫೋನ್ ಹಾಕ್ಕೊಳ್ಳಿ, ಕೇಳ್ಕೊಳ್ಳಿ. ಬಟ್ ನಿಮ್ಮ ಇಂಟೆನ್ಷನ್ ಏನಿದೆ, ಆ ಉಲ್ಫ್ನ ನೀವು ಆ್ಯಸ್ ಎ ಫ್ರೆಂಡ್ ಅಂತ ಅಂದ್ಕೊಳ್ಬೋದು, ಅಥವಾ ಅಂಕಲ್ ಅಂತ ಅಂದ್ಕೊಳ್ಳಿ ನೀವು ತುಂಬ ಚಿಕ್ಕವರಾಗಿದ್ದರೆ. ಸೊ ನಿಮ್ಮ ಬ್ರದರ್ ಅಂತ ಅಂದ್ಕೊಳ್ಬೋದು. ಆ ಥರ ಯಾವುದಾದ್ರೂ ರಿಲೇಷನ್ನ ಅಂದ್ಕೊಂಡ್ಬಿಟ್ಟು ಆ್ಯಸ್ ಎ ಫ್ರೆಂಡ್ ಅಂತ ನಾನು ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನಿಮಗೆ. ಫ್ರೆಂಡ್ ಅಂತ ಅಂದ್ಕೊಳ್ಬಿಟ್ಟು ಉಲ್ಫ್ಗೆ ನೀವೇನು ಅಂದ್ಕೊಳ್ತೀರಾ, ನಿಮ್ಮ ಇಂಟೆನ್ಷನ್ ಏನಿದೆ, ನಿಮ್ಮದು ಬ್ರೇಕಪ್ ಆಗಿದೆ ಅಥವಾ ನಿಮ್ಮ ಪಾರ್ಟ್ನರ್ ದೂರ ಆಗಿದ್ದಾರಾ, ನಿಮ್ಮ ಹತ್ತಿರ ಆಗಬೇಕಾ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ತುಂಬ ಜಗಳಗಳಿದೆಯಾ, ನಿಮ್ಮ ಪಾರ್ಟ್ನರ್ ಬೇರೆಯವ್ರ ಮಾತೇ ಕೇಳ್ತಾರಾ, ಸೊ ನನ್ನ ಮಾತನ್ನ ಕೇಳೋಂಗಾಗಲಿ, ಸೊ ನಂದು ಈ ಕೆಲಸ ಆಗಲಿ, ನನ್ನ ರಿಸಲ್ಟ್ 100%, ನಾನು 98% ಆಗಲಿ, 99% ಬರಲಿ, ನಾನು ಪಾಸ್ ಆಗಲಿ ಎಕ್ಸಾಮಲ್ಲಿ, ನಾನು ಓದಿರುವಂಥ ಕ್ವಶನ್ಸ್ ಬರಲಿ, ಅಥವಾ ನನಗೆ ಆನ್ಸರ್ಸ್ ನೆನಪು ಬರಲಿ, ಎನಿಥಿಂಗ್, ನನಗೆ ಈ ಕೆಲಸ ಸಿಗಲಿ, ನಾಳೆ ಇಂಟರ್ವ್ಯೂಗೆ ಹೋಗೋದಿದೆ, ಸೊ ಈ ಇಂಟರ್ವ್ಯೂವಲ್ಲಿ ನಾನು ಸೆಲೆಕ್ಟ್ ಆಗಲಿ, ಸೊ ಆ ಥರ ನಂಗೆ ಆಫರ್ ಲೆಟ್ರ್ ಬರಲಿ ಅಂತ ಅಂದ್ಕೊಂಡ್ಬಿಟ್ಟು ನಿಮಗೆ ಆದರೆ 108 ಟೈಮ್ಸ್ ಅಂದರೆ 108 ಸಾರಿ ಇದನ್ನು ಚಾಟ್ ಮಾಡ್ಬೋದು. ಉಲ್ ಮ್ಯಾಜಿಕ್ ಬಿಗಿನ್ ನೌ, ಉಲ್ ಮ್ಯಾಜಿಕ್ ಬಿಗಿನ್ ನೌ ಅಂತ. ಇಲ್ಲ ನಿಮಗೆ ಟೈಮ್ ಇಲ್ಲ ಅಂತ ಅಂದ್ಕೊಂಡ್ರೆ ನೀವು ಕೇಳ್ಬೋದು. ಸೊ ಒಂದು 15 ಮಿನಿಟ್ಸ್ ರಿಪಿಟೇಷನ್ನಲ್ಲಿ ಇದನ್ನು ನೀವು ಡೈಲಿ ಕೇಳಬಹುದು. ಸೊ ಬಟ್ ಏನು ಅಂದರೆ, ನೀವು ಉಲ್ಫ್ಗೆ ಕೆಲವೊಂದು ಆಫರಿಂಗ್ಸ್ನ ಮಾಡಬೇಕಾಗುತ್ತೆ. ಕೆಲವೊಂದು ಹರಕೆ ಅಂತ ಹೇಳ್ತೀವಿ, ತುಂಬ ದೊಡ್ಡ ಹರಕೆ ಅಲ್ಲ. ಇನ್ ಕೇಸ್ ನನ್ನ ವಿಶ್ ಇದು ಕಂಪ್ಲೀಟ್ ಆದರೆ, ನನ್ನ ಆಸೆ ಅಥವಾ ನನ್ನ ಪ್ರೇಯರ್ ಏನಾದರೂ ಇರ್ಬೋದು, ಇದು ನೆರವೇರಿದರೆ, ನನ್ನ ವಿಶ್ ಇದು ನೆರವೇರಿದರೆ ನಾನು ನಿನಗೆ ಸ್ವಲ್ಪ ಸಕ್ಕರೆನ ಆಫರ್ ಮಾಡ್ತೀನಿ, ಅಥವಾ 2 ಚಾಕ್ಲೇಟ್ನ ಆಫರ್ ಮಾಡ್ತೀನಿ. ನಿಮ್ಮ ಮನೇಲಿ ಏನಿರುತ್ತೆ ಅದು, ಹುರ್ಗಡ್ಲೆ ಇದ್ದರೆ ಹುರ್ಗಡ್ಲೆ, ಅಥವಾ ಪಪ್ಪಡ ರೈಸ್ ಅಂತ ಕರಿತೀವಿ, ಅವಲಕ್ಕಿ ಇದ್ದರೆ ಅವಲಕ್ಕಿ. ಸೊ ಅದನ್ನು ಒಂದಿನದ ಮಟ್ಟಿಗೆ ಯಾವುದಾದ್ರೂ ಒಂದು ಜಾಗದಲ್ಲಿ ಆ ಉಲ್ಫ್ ಮ್ಯಾಜಿಕ್ ಬಿಗಿನ್ ನೌ ಅಂತ ಒಂದು ಸರ್ತಿ ಹೇಳಿ, ಉಲ್ಫ್ನ ಹೆಸರು ತೊಗೊಂಡು ಅದನ್ನು ಸಕ್ಕರೆ ಒಂದು ಬಟ್ಲಲ್ಲಿ ಹಾಕಿರಲಿ, ಚಾಕ್ಲೇಟ್ ಇರಲಿ, ಏನಾದರೂ ಇರಲಿ, ನಿಮ್ಮ ವಿಶ್ ಕಂಪ್ಲೀಟ್ ಆದಮೇಲೆ, ನೆರವೇರಿದ್ರೆ ಅಷ್ಟೇ ಆಫರಿಂಗ್ಸ್ನ ಕೊಡಬೇಕು. ಅದು ಆ ವಿಶ್ ಕಂಪ್ಲೀಟ್ ಆದಮೇಲೆ 1 ದಿನ 2 ದಿನ 3 ಡೇಸ್ ಒಳಗಡೆ ಅಂತ ನಾನು ಹೇಳ್ತೀನಿ. ಅದನ್ನು ಬೆಳಿಗ್ಗೆ ನೀವು ಇಟ್ಬಿಟ್ಟು ಸಂಜೆ ಟೈಮಲ್ಲಿ, ಅಥವಾ ನಿಮ್ಗೆ ಯಾವಾಗ ಆಗುತ್ತೆ, ನೆಕ್ಸ್ಟ್ ಡೇ ಆದ್ರೂ ಪರವಾಗಿಲ್ಲ, ಅದನ್ನು ತಕ್ಕೊಂಡ್ಬಿಟ್ಟು ನೀವಾದರೂ ತಿನ್ಬೋದು, ಬೇರೆಯವ್ರಿಗಾದರೂ ಕೊಡ್ಬೋದು. ನೀವು ದುಡ್ಡು ಇಡ್ತೀರಾ ಅಂತ ಅಂದ್ಕೊಂಡು ಎಷ್ಟಾದರೂ ಆದರೆ 1 ರೂಪಾಯಿ ಆದರೂ ನೀವು ಇಡ್ಬೋದು, ಆಫರಿಂಗ್ ಮಾಡ್ಬೋದು. ಅದರಿಂದ ಏನಾದರೂ ತೊಗೊಳ್ಬೋದು. ಯಾರಿಗಾದ್ರೂ ಬಡವರಿಗೆ ಅದು 1 ರೂಪೀಸ್, 2 ರೂಪೀಸ್, 10 ರೂಪೀಸ್ ಆದರೂ ಕೊಡ್ಬೋದು. ಬಟ್ ನಿಮ್ಮ ವಿಶ್ ನೆರವೇರಿದ ಮೇಲೆ ಅದೇ ವಿಡಿಯೋ ಕೆಳಗಡೆ ಬಂದು ನಿಮ್ಮ ಗ್ರ್ಯಾಟಿಟ್ಯೂಡ್ನ ತೋರಿಸ್ಬೇಕು. ಸೊ ಏನಂದರೆ, ನನ್ನ ವಿಶ್ ನೆರವೇರಿದೆ, ಥ್ಯಾಂಕ್ ಯು ಹೇಳಬೇಕು, ಅಥವಾ ಗ್ಲೋರಿ ಟು ಉಲ್ಫ್ ಅಂತ ಹೇಳಬೇಕು. ಇಲ್ಲಾಂದರೆ ಥ್ಯಾಂಕ್ ಯು ಟು ಉಲ್ಫ್ ಹೇಳಿ, ಅಥವಾ ನಿಮ್ಮ ಸ್ಟೋರಿನ ಅಲ್ಲಿ ಹಂಚ್ಕೊಳ್ಬೋದು. ಕ್ಲಿಯರಾಗಿ ನಿಮ್ಮ ಹೆಸರು, ನಿಮ್ಮದು ಏನು ಪ್ರಾಬ್ಲಮ್ಮು ಅಂತ ಹಂಚ್ಕೊಳ್ಬೇಡಿ. ನನ್ನ ರಿಲೇಷನ್ಶಿಪ್ ಪ್ರಾಬ್ಲಮ್ ಸೊ ಸಾಲ್ವ್ ಆಯಿತು, ನನ್ನ ಎಕ್ಸಾಮ್ಸಲ್ಲಿ ರಿಸಲ್ಟ್ ಬಂತು, ಈ ಥರ ಬ್ರೀಫಾಗಿ ನೀವು ಹೇಳ್ಕೊಳ್ಬೋದು. ಸೊ 100% ಈ ಮ್ಯಾಜಿಕ್ ವರ್ಕ್ ಆಗುತ್ತೆ. ಯೂಸ್ ಮಾಡಿ ನೋಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.